ಅವಳ ಪ್ರೀತಿಗೆ ಸರಿಸಮ ಯಾರೂ ಇಲ್ಲ. ಇದೇ ಥರ ನಾನು ಚಿಕ್ಕವಳಾದಾಗ ನಾನು ಮಾಡಿದ ತಪ್ಪನ್ನೆಲ್ಲ ತಿದ್ದಿ ಇಷ್ಟು ಮಟ್ಟಿಗೆ ಬರೋಕ್ಕೆ ಕಾರಣ ಅದು ನೀನೇ ಅಮ್ಮ. ಮುಂದಿರೋ ದಿನಾಚರಣೆ ಒಂದೇ ಒಂದು ದಿನಕ್ಕೆ ಸೀಮಿತವಾಗದೆ ಜೋಪಾನಗೈದಂತ ಪ್ರಾಣ. ಅಮ್ಮ ಅಮ್ಮ ಅನ್ನೋ ಎರಡಕ್ಷರದಲ್ಲಿ ಏನೆಲ್ಲ ಅಡಗಿದೆ. ಅವಳ ಮಮತೆ, ವಾತ್ಸಲ್ಯ, ಪ್ರೀತಿ, ಕರುಣೆ, ಕೋಪ ಮುಂತಾದ ಭಾವನೆಗಳು ಅಡಗಿದೆ. ಅವಳ ಪ್ರೀತಿಗೆ ಸರಿಸಮ ಯಾರೂ ಇಲ್ಲ. ಒಬ್ಬ ವ್ಯಕ್ತಿ ನಮ್ಮ ಗೆಲುವು ಮತ್ತು ಸೋಲುಗಳನ್ನು ಸಮನಾಗಿ ಸ್ವೀಕರಿಸಿ ಪ್ರೋತ್ಸಾಹಿಸುತ್ತಾಳೆ ಅಂದರೆ ಅವಳು ಬರೀ ಅಮ್ಮ ಮಾತ್ರ. ಅಮ್ಮನಿಗೆ ನಾವೆಷ್ಟೇ ಬೈದರೂ ಅದನ್ನೆಲ್ಲ ಅವಳ ಹೊಟ್ಟೆಗೆ ಹಾಕಿಕೊಂಡು ಶ್ರಮಿಸ್ತಾಳೆ. ಅದಕ್ಕೆ ಅವಳನ್ನ ಕ್ಷಮೆಯ ಧರಿತ್ರಿ ಅನ್ನೋದು. ನಮಗೆ ಯಾವುದೇ ಕಷ್ಟ ಬಂದರೂ ನಾವು ಕುಗ್ಗಿದಾಗ ನಮಗೆ ಧೈರ್ಯ ಹೇಳಿ ಮುಂದೆ ಹೋಗುವ ಛಲ ನೀಡುತ್ತಾಳೆ. ಇದೇ ಥರ ನಾನು ಚಿಕ್ಕವಳಾದಾಗ ನಾನು ಮಾಡಿದ ತಪ್ಪನ್ನೆಲ್ಲ ತಿದ್ದಿ ಇಷ್ಟು ಮಟ್ಟಿಗೆ ಬರೋಕ್ಕೆ ಕಾರಣ ಅದು ನೀನೇ ಅಮ್ಮ. ಈಗ ಅವಳ ಬಗ್ಗೆ ಹೇಳ್ತಾ ಕೂತ್ರೆ ನನ್ನ ಪ್ರಕಾರ ಈ ಜನ್ಮನೇ ಸಾಲಲ್ಲ ಅನಿಸುತ್ತೆ. ಅವಳ ಋಣನ ಯಾವುದೇ ಕಾರಣಕ್ಕೂ ನಾವು ತೀರ್ಸೋಕ್ಕಾಗಲ್ಲ. ಮತ್ತು ಅಮ್ಮಂದಿರ ದಿನಾಚರಣೆ ಒಂದೇ ಒಂದು ದಿನಕ್ಕೆ ಸೀಮಿತವಾಗದೆ ಪ್ರತಿದಿನ ಅವಳನ್ನು ಗೌರವಿಸಿ ನಾವು ತುಂಬ ಚೆನ್ನಾಗಿ ನೋಡ್ಕೋಬೇಕು. ಅಮ್ಮ, ನಿನಗೋಸ್ಕರ ಒಂದು ಸಾಂಗ್ ಆಡ್ತೀನಿ, ಕೇಳಿಸ್ಕೊ. ನನ್ನ ಹಿಂದೆ ನೆರಳಾಗಿ ನನ್ನೆಲ್ಲ ಗೆಲುವಾಗಿ ಕಣ್ಣಾಚೆ ಉಳಿದಂತ ಮೌನ, ನಿದ್ದೇಲಿ ಮಡಿಲಾಗಿ ಮಳೆಯಲ್ಲಿ ಸೆರಗಾಗಿ ಜೋಪಾನಗೈದಂತ ಪ್ರಾಣ. ಅಮ್ಮ ದರಗಿಳಿದಿರೋ ಮೂರುತಿ, ಅಮ್ಮ ಸ್ವರ ಭರಿತದ ಸಾರಥಿ, ನನ್ನಲ್ಲಿ ನೀನಾಗಿ ನಿನ್ನಂತೆ ನಾನಾಗಿ ಆದಾಗ ನಾ ಖಂಡಿತ